ನಮಸ್ಕಾರ, ಗುಡ್ ಮಾರ್ನಿಂಗ್. ಶುಭ ಮುಂಜಾನೆ. ಜೂನ್ 18ನೇ ತಾರೀಕು ಶನಿವಾರ. 30 ನಿಮಿಷಗಳ 30 ಸುದ್ದಿಯ ಕೌಂಟ್ ಡೌನ್ ನ್ಯೂಸ್ ಶುರುವಾಗ್ತಾ ಇದೆ. ನಿಮ್ಮ ಜೊತೆ ನಾನು ಹರೀಶ್ ನಾಗರಾಜು. ನಿನ್ನೆ ನಡೆದಂತಹ ಎಲ್ಲ ಬೆಳವಣಿಗೆ ಮತ್ತು ಇವತ್ತು ನಡೆಯುವ ಎಲ್ಲ ಸುದ್ದಿಗಳನ್ನು ನಿಮ್ಮ ಮುಂದೆ ಈ ಅರ್ಧ ಗಂಟೆ ಕೌಂಟ್ ಡೌನ್ ಅಲ್ಲಿ ನಿಮ್ಮ ಮುಂದೆ ಇಡ್ತೀವಿ. ನಾವು ಶುರು ಮಾಡೋಣ. ಮೊದಲ ನ್ಯೂಸ್ ಕಡೆ ಗಮನ ಹರಿಸೋಣ. ಬೆಂಗಳೂರಲ್ಲಿ ತಡರಾತ್ರಿ ಸುರಿತು ಭಾರೀ ಮಳೆ. ಯುವಕನೊಬ್ಬ ನೀರಲ್ಲಿ ಕೊಚ್ಚೋಗಿದ್ದಾನೆ. ಶಿವಮೊಗ್ಗ ಮೂಲದ 24 ವರ್ಷದ ಮಿಥುನ್ ಅಂತ ಅವನ ಹೆಸರು. ರಾಜಕಾಲುವೆಯಲ್ಲಿ ಕೊಚ್ಚಿಕೊಂಡು ಹೋದ ಯುವಕ ಅಂತ ಮಾತುಗಳಿದೆ. ಕ್ಯಾರ್ಪುರಂ ಗಾಯತ್ರಿ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ಅಗ್ನಿಶಾಮಕ ಸಿಬ್ಬಂದಿ ರಕ್ಷಣಾ ಕಾರ್ಯಾಚರಣೆಯನ್ನು ಶುರು ಮಾಡಿದ್ದಾರೆ. ನಿನ್ನೆ ರಾತ್ರಿ ಭಾರೀ ಮಳೆ ಸುರಿದ ಕಾರಣ ಮನೆ ಮುಂದೆ ನಿಲ್ಲಿಸಿದ್ದ ಬೈಕ್ ನೀರಲ್ಲಿ ಕೊಚ್ಚಿಕೊಂಡು ಹೋಗ್ತಿತ್ತು. ಆ ಸಂದರ್ಭದಲ್ಲಿ ಬೈಕ್ ಅನ್ನು ಎಳೆತ್ತರೋದಕ್ಕೆ ಮಿಥುನ್ ಹೋದಾಗ ಆತ ಕೂಡ ನೀರಲ್ಲಿ ಕೊಚ್ಚಿಕೊಂಡು ಹೋಗಿದ್ದಾನೆ ಅಂತ ಹೇಳಲಾಗಿದೆ. ಕ್ಯಾರ್ಪುರಂ ಬಳಿಯ ಸಿಗೇಹಳ್ಳಿ ಕೆರೆಗೆ ಅಟ್ಯಾಚ್ ಆಗಿರುವಂತಹ ರಾಜಕಾಲುವೆಯಲ್ಲಿ ಅಗ್ನಿಶಾಮಕ ದಳ ಹಾಗೂ SDRF ತಂಡ ಕಾರ್ಯಾಚರಣೆಯನ್ನು ಶುರು ಮಾಡಿದೆ. ಸೇನಾ ನೇಮಕಾತಿಯ ಅಗ್ನಿಪಥ್ ವಿರುದ್ಧ ದೇಶದಾದ್ಯಂತ ಬೃಹತ್ ಪ್ರತಿಭಟನೆ ನಡೀತಾ ಇದೆ. ಪ್ರತಿಭಟನೆಯಿಂದಾಗಿ 200 ರೈಲುಗಳ ಸಂಚಾರಕ್ಕೆ ಅಡಚಣೆಯಾಗಿದೆ. 32 ರೈಲು ಸಂಚಾರ ಸ್ಥಗಿತಗೊಳಿಸಲಾಗಿದೆ. ಇನ್ನು ಬಿಹಾರದ ಸಮಸ್ತಿಪುರ ರೈಲ್ವೆ ಸ್ಟೇಷನ್ನಲ್ಲಿ ಮತ್ತೊಂದು ರೈಲಿಗೆ ಬೆಂಕಿ ಇಟ್ಟರು. 4-5 ಬೋಗಿಗಳು ಹತ್ತುರಿತು. ಲೋಹಿಯಾ ನಗರದಲ್ಲೂ ಕೂಡ ಟ್ರೈನ್ಗೆ ಬೆಂಕಿ ಇಡಲಾಗಿದೆ. ಆಂಧ್ರಪ್ರದೇಶದಲ್ಲೂ ಅಗ್ನಿಪಥ್ಗೆ ವಿರೋಧ ವ್ಯಕ್ತವಾಯಿತು. ಸಿಕಂದರಾಬಾದ್ನಲ್ಲಿ ರೈಲಿಗೆ ಬೆಂಕಿ ಇಟ್ಟು ಆಕ್ರೋಶ ವ್ಯಕ್ತಪಡಿಸಿದರು. ಹೈದರಾಬಾದ್ನಲ್ಲೂ ಕೂಡ ರೈಲಿಗೆ ಕೊಳ್ಳಿ ಇಟ್ಟರು. ತೆಲಂಗಾಣದಲ್ಲಿ ಓರ್ವ ಬಲಿಯಾಗಿದ್ದಾನೆ. 15ಕ್ಕೂ ಹೆಚ್ಚು ಜನ ಗಾಯಗೊಂಡ ಘಟನೆ ನಡೆಯಿತು. ಉತ್ತರ ಪ್ರದೇಶದಲ್ಲೂ ಕೂಡ ಅಗ್ನಿಪಥ್ಗೆ ಭಾರೀ ವಿರೋಧ ವ್ಯಕ್ತವಾಯಿತು. ಬಲಿಯಾದಲ್ಲಿ ರೈಲಿಗೆ ಬೆಂಕಿ ಹಚ್ಚಿದ್ರು. ಅಗ್ನಿಶಾಮಕ ದಳ ಸಿಬ್ಬಂದಿ ಬೆಂಕಿ ನಂದಿಸಿದ್ದಾರೆ. ಬೆಂಕಿ ಹಚ್ಚಿದ ದುಷ್ಕರ್ಮಿಗಳಿಗೆ ಥಳಿಸಿ ಅರೆಸ್ಟ್ ಕೂಡ ಮಾಡಿದ್ರು. ಅಗ್ನಿಪಥ್ ಯೋಜನೆ ವಿರೋಧಿಸಿ ಸಿದ್ದರಾಮಯ್ಯನವರು ಟ್ವೀಟ್ ಕೂಡ ಮಾಡಿದ್ರು. ದೇಶದ ಯುವಜನರನ್ನ ನಿರುದ್ಯೋಗದ ಕೂಪಕ್ಕೆ ತಳ್ಳುತ್ತಿದ್ದಾರೆ. ಅಗ್ನಿಪಥ್ ದೇಶದ ಭದ್ರತೆಗೆ ಅಪಾಯಕಾರಿ. ಆದ್ದರಿಂದ ಈ ಯೋಜನೆಯನ್ನು ರದ್ದುಪಡಿಸಿ ಹಾಲಿ ಸೇನಾ ನೇಮಕಾತಿ ಯೋಜನೆ ಮುಂದುವರಿಸಿ ಅಂತ ಆಗ್ರಹಿಸಿದ್ದಾರೆ. ಆದರೆ ಜೂನ್ 24ರಿಂದ ಅಗ್ನಿವೀರ್ ನೇಮಕಾತಿ ಶುರು ಅಂತ ಕೇಂದ್ರ ಸ್ಪಷ್ಟಪಡಿಸಿದೆ. 4 ವರ್ಷ ತರಬೇತಿ ಮುಗಿಸಿದವರಿಗೆ ರಾಜ್ಯ ಸರ್ಕಾರದಿಂದ ಒಂದಷ್ಟು ಸೌಲಭ್ಯ ಕೊಡ್ತೀವಿ. ತರಬೇತಿ ಪಡೆದವರನ್ನ ಪೊಲೀಸ್ ಇಲಾಖೆಗೆ ಸೇರಿಸಿಕೊಳ್ತೀವಿ ಅಂತ ಗೃಹ ಮಂತ್ರಿ ಅರಗ ಜ್ಞಾನೇಂದ್ರ ಹೇಳಿಕೆ ಕೊಟ್ಟರು. ಏನೋ ಆಗ್ತದೆ ಅಂತ ಹೇಳಿ ಇವತ್ತು ಬೆಂಕಿ ಹಚ್ಚೋ ಕೆಲಸ ಮಾಡಬಾರ್ದು. ಒಂದು ಹೊಸ ಯೋಜನೆ ಈ ದೇಶದಲ್ಲಿ ಏನೂ ಪರಿವರ್ತನೆ ಆಗ್ಲಿಕ್ಕೆ ಬಿಡೋದೇ ಇಲ್ಲ ನಾವು ಅಂತ ಹೇಳುವಂಥ ಕೆಲವು ವರ್ಗಗಳಿದ್ದಾವೆ, ಅವರು ಮಾಡ್ತಾ ಇದ್ದಾರೆ. ನಾನು ನಿನ್ನೆ ನಿಮ್ಮ ಮೀಡಿಯಾಗಳಲ್ಲೂ ಕೂಡ ನೋಡಿದೆ, ಇನ್ನೂ ಕೂಡ ಜಾರಿ ಆಗಲಿಲ್ಲ, ಜಾರಿ ಮಾಡ್ತೀವಿ ಅಂತ ಹೇಳಿ ಕೇಂದ್ರ ಸರ್ಕಾರ ಹೇಳಿದೆ. ಅದರದ್ದು ಏನೇನು ಹೇಗೆ ಅಂತ ಹೇಳಿ ಹೇಳಿದ್ದಾರೆ. ತುಂಬ ಒಳ್ಳೆಯ ಯೋಜನೆ. ಅನೇಕ ಇಸ್ರೇಲ್ನಂಥ ದೇಶಗಳಲ್ಲಿ ಕಡ್ಡಾಯವಾಗಿ ನಮ್ಮ ಯುವಕರು ಎಲ್ಲರೂ ಕೂಡ ಮಿಲಿಟರಿ ತರಬೇತಿಯನ್ನು ಪಡೆದಿರಲೇಬೇಕು ಅಂತ ಇದೆ. ನಮ್ಮ ದೇಶದಲ್ಲಿ ಒಂದು 4 ವರ್ಷ ಅವರಿಗೆ ತರಬೇತಿ ಕೊಡ್ತೇವೆ, ಆ ಸಂದರ್ಭದಲ್ಲಿ ಸಂಬಳ ಕೊಡ್ತೇವೆ, ಅವರಿಗೆ 4ನೇ ವರ್ಷದಲ್ಲಿ ರಿಟೈರ್ಡ್ ಆದರೆ ಇಷ್ಟು ಹಣವನ್ನು ಕೊಟ್ಟು ಕಳಿಸ್ತೇವೆ, 25% ಜನರನ್ನ ಮಿಲಿಟರಿ ಆಯ್ಕೆ ಮಾಡ್ಕೊಳ್ತೇವೆ. ನಾವು ಯೋಚನೆ ಮಾಡಿದ್ದೀವಿ ಈ ರೀತಿ 4 ವರ್ಷ ಒಳ್ಳೆ ಟ್ರೈನಿಂಗ್ ಮಿಲಿಟರಿ ಟ್ರೈನಿಂಗ್ ಪಡೆದಿರ್ತಕ್ಕಂಥವ್ರನ್ನ ನಮ್ಮ ಪೊಲೀಸಲ್ಲೂ ತಗೊಳ್ಲಿಕ್ಕೆ ಅನುಕೂಲ ಆಗ್ತದೆ, ಬೇರೆ ಬೇರೆ ಕಡೆ ಅವರಿಗೆ ಅಪಾಯಿಂಟ್ಮೆಂಟ್ ಆಪರ್ಚುನಿಟಿ ಸಿಗ್ತದೆ. ಸಮಯ ಬಂದಾಗ ಯುದ್ಧರಂಗಕ್ಕೂ ಕೂಡ ಹೋಗ್ಲಿಕ್ಕೆ ಸನ್ನದ್ಧವಾಗಬೇಕು ನಮ್ಮ ಯುವಕರು. ಇಂಥ ಒಂದು ಒಳ್ಳೆ ಯೋಜನೆಯನ್ನು ತರ್ತೀನಿ ಅಂದರೆ ರೈಲಿ ಬೆಂಕಿ ಹಚ್ಚೋದು ಮನೆ ಬೆಂಕಿ ಹಚ್ಚೋದು ಈ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ಏನು ಹೇಳ್ಬೇಕ್ರಿ ಇವರಿಗೆ? ಅಗ್ನಿಪಥ್ ಯೋಜನೆಗೆ ದೇಶದಾದ್ಯಂತ ವಿರೋಧದಿಂದ ಹಲವೆಡೆ ಹಿಂಸಾಚಾರದ ಹಿನ್ನೆಲೆಯಲ್ಲಿ ದೆಹಲಿಯಲ್ಲಿ ಸಿಎಂ ಬಸವರಾಜ ಬೊಮ್ಮಾಯಿ ಪ್ರತಿಕ್ರಿಯೆ ಕೊಟ್ಟರು. ಕರ್ನಾಟಕದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಕ್ರಮ ತೆಗೆದುಕೊಂಡಿದ್ದೀವಿ, ಈಗಾಗಲೇ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆ ಮಾಡಿದ್ದೀನಿ, ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗೋದಿಲ್ಲ, ಅಗ್ನಿಪಥ್ ಯೋಜನೆ ಅತ್ಯುತ್ತಮ ಯೋಜನೆಯಾಗಿದೆ ಎಂದರು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು. ಇಡೀ ರಾಷ್ಟ್ರಕ್ಕೆ ಇರುವಂಥ ಯೋಜನೆ,
ಲ್ಯಾಂಡ್ ಆರ್ಡರ್ ಬಗ್ಗೆ ನಿರಂತರವಾಗಿ ನಾವು ಕ್ರಮಗಳನ್ನು ತೆಗೆದುಕೊಳ್ತಾನೆ ಇದ್ದೀವಿ ಹಲವಾರು ವಿಚಾರಗಳಲ್ಲಿ ಲ್ಯಾಂಡ್ ಆರ್ಡರ್ ಮೇಂಟೈನ್ ಮಾಡೋದಕ್ಕೆ ಏನೆಲ್ಲ ಕ್ರಮ ತೆಗೆದುಕೊಳ್ಬೇಕು ಪೂರ್ವಭಾವಿ ಎಲ್ಲ ಕ್ರಮ ತೆಗೆದುಕೊಳ್ತೇವೆ ನಾನು ನಿನ್ನೆ ನಮ್ಮ ಡಿ ಜಿ ಅವ್ರನ್ನ ಎ ಡಿ ಜಿ ಪಿ ಲ್ಯಾಂಡ್ ಆರ್ಡರ್ನ ಬೆಂಗಳೂರು ಕಮಿಷನರ್ನ ಹೋಮ್ ಸೆಕ್ರೆಟರಿಗಳನ್ನ ನಿನ್ನೆ ಸೂಚನೆ ಕೊಟ್ಟಿದ್ದೇನೆ ಯಾವುದೇ ರೀತಿಯ ಎಲ್ಲೂ ಕೂಡ ಗೊಂದಲ ಆಗಬಾರ್ದು ಗಲಾಟೆ ಆಗಬಾರ್ದು ಅನ್ನೋದಕ್ಕೆ ಕ್ರಮ ತೆಗೆದುಕೊಳ್ಳೋಕೆ ಈಗಾಗಲೇ ನಾನು ಅಗ್ನಿಪಥ್ ಯೋಜನೆ ವಿರುದ್ಧ ಪ್ರತಿಭಟನೆ ತೀವ್ರಗೊಂಡಿದೆ ದೇಶದಾದ್ಯಂತ ಹಲವು ಕಡೆ ಪ್ರತಿಭಟನಾಕಾರರು ರೈಲುಗಳಿಗೆ ಬೆಂಕಿ ಇಟ್ಟರು ಇದರಿಂದ ಎಚ್ಚೆತ್ತ ರೈಲ್ವೆ ಇಲಾಖೆ ಸದ್ಯ 164 ರೈಲುಗಳ ಸಂಚಾರವನ್ನು ರದ್ದು ಮಾಡಿದೆ ಇನ್ನು ಅಗ್ನಿಪಥ್ ವಿರುದ್ಧ ಹೋರಾಟ ಹೆಚ್ಚಾಗ್ತಿರುವ ಹಿನ್ನೆಲೆಯಲ್ಲಿ ಬಿಹಾರದಲ್ಲಿ 2 ದಿನ ಮೊಬೈಲ್ ಇಂಟರ್ನೆಟ್ ಟೆಲಿಫೋನ್ ಕಂಪ್ಲೀಟ್ ಆಗಿ ಸ್ಥಗಿತಗೊಳಿಸಿದರು ಬಿಹಾರದ 12 ಜಿಲ್ಲೆಗಳಲ್ಲಿ ಇಂಟರ್ನೆಟ್ ಇಲ್ಲ ಮತ್ತು ಫೋನ್ ಸೇವೆ ಇಲ್ಲ ಅಂತ ಬಿಹಾರ ಸರ್ಕಾರ ಆದೇಶ ಮಾಡಿದೆ ಕಾಂಗ್ರೆಸ್ ನಾಯಕ ಸಂಸದ ರಾಹುಲ್ ಗಾಂಧಿಯನ್ನ ಇಡಿ ವಿಚಾರಣೆಗೆ ಮಾಡುತ್ತಿರೋದಕ್ಕೆ ಕಾಂಗ್ರೆಸ್ ನಾಯಕರು ವಾಗ್ದಾಳಿ ಮಾಡಿದರು ಸಂಸದ ಡಿಕೆ ಸುರೇಶ್ ಕೂಡ ಇಡಿ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರದು ರಾಜಕೀಯ ಪ್ರೇರಿತವಾಗಿ ನಮ್ಮ ನಾಯಕರಿಗೆ ಇಡಿ ನೋಟಿಸ್ ನೀಡಿತ್ತು ನಾವು ಇಡಿ ವಿರುದ್ಧ ಸಂಕೇತಕವಾಗಿ ಪ್ರತಿಭಟನೆಗೆ ಮುಂದಾದವು ದೆಹಲಿ ಪೊಲೀಸರು ಮತ್ತು ಸರ್ಕಾರ ಅದನ್ನು ತಡೆಯೋದಕ್ಕೆ ಪ್ರಯತ್ನ ಮಾಡಿದರು ನಮ್ಮ ಹಕ್ಕನ್ನು ಮೊಟಕುಗೊಳಿಸುವಂತಹ ಕೆಲಸವನ್ನು ಬಿಜೆಪಿ ಮಾಡಿದೆ ಅಂತ ಕಿಡಿಕಾರದು ಇವತ್ತು ರಾಜಕೀಯ ಪ್ರೇರಿತ ಏನು ಇಡಿ ನೋಟಿಸ್ ಅನ್ನು ನಮ್ಮ ನಾಯಕರಿಗೆ ಕೊಟ್ಟಿದ್ರು ಅದರ ವಿರುದ್ಧ ಸಾಂಕೇತಿಕ ಪ್ರತಿಭಟನೆಯನ್ನು ಮಾಡ್ತಕ್ಕಂಥದ್ದು ಕೂಡ ದೆಹಲಿ ಪೊಲೀಸರು ಸರ್ಕಾರ ತಡೆಯೊಡ್ಡುವಂಥ ಪ್ರಯತ್ನವನ್ನು ಮಾಡಿರುವಂಥದ್ದು ನಮ್ಮ ಹಕ್ಕನ್ನು ಮೊಟಕುಗೊಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಭಾರತೀಯ ಜನತಾ ಪಕ್ಷದ ಸರ್ಕಾರ ಮಾಡಿದೆ ಇವತ್ತು ಇಡಿ ಸಂಸ್ಥೆಯ ದುರ್ಬಳಕೆ ನಡೆದಿದೆ ಅಂತ ಆರೋಪಿಸಿ ಹುಬ್ಬಳ್ಳಿ ನವನಗರದ ಆದಾಯ ತೆರಿಗೆ ಇಲಾಖೆ ಕಚೇರಿ ಎದುರು ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದರು ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ತನಿಖೆ ಹೆಸರಿನಲ್ಲಿ ಕಿರುಕುಳ ಕೊಡುತ್ತಿದ್ದಾರೆ ಅಂತ ಆರೋಪಿಸಿದರು ಪ್ರತಿಭಟನಾಕಾರರು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು ಆಕ್ರೋಶ ವ್ಯಕ್ತಪಡಿಸಿದರು ಇನ್ನು ಕೊಡಗಿನಲ್ಲಿ ಕಾಂಗ್ರೆಸ್ನಿಂದ ತೀವ್ರ ಅಸಮಾಧಾನ ವ್ಯಕ್ತ ಆಯಿತು ಕೊಡಗು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ್ಜ ಉತ್ತಪ್ಪ ಅವರ ನೇತೃತ್ವದಲ್ಲಿ ಗಾಂಧಿ ಮೈದಾನದಲ್ಲಿ ಜಮಾಯಿಸಿದರು ನೂರಾರು ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿ ಕಚೇರಿ ತನಕ ಮೆರವಣಿಗೆ ಮಾಡಿದರು ಪ್ರತಿಭಟನೆ ಉದ್ದಕ್ಕೂ ಬಿಜೆಪಿ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು ಕೊಡಗಿನಿಂದ ರಾಮನಗರದ ಕಡೆ ಬರೋಣ ಕಾಂಗ್ರೆಸ್ ಮುಖಂಡರು ಪಂಜಿನ ಮೆರವಣಿಗೆ ಮಾಡಿದರು ನಿನ್ನೆ ನಗರದ ಕಾಂಗ್ರೆಸ್ ಕಚೇರಿಯಿಂದ ಐಜೂರು ಸರ್ಕಲ್ ತನಕ ಜಾಥಾ ಮಾಡಿದರು ಬಿಜೆಪಿ ಪಕ್ಷ ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದರು ನೂರಾರು ಸಂಖ್ಯೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಇದರಲ್ಲಿ ಭಾಗವಹಿಸಿದರು ಹಾಲಿ ಹಾಗೂ ನಿವೃತ್ತರು ಸೇರಿದಂತೆ 21 ಲಂಚ ಬಾಕ ಸರ್ಕಾರಿ ಅಧಿಕಾರಿಗಳ ಮನೆ ಮೇಲೆ ಎಸಿಬಿ ನಿನ್ನೆ ರೇಡ್ ಮಾಡಿದ್ರು ಏಕಕಾಲದಲ್ಲಾದಂತಹ ರೇಡ್ ಇದು ಕೋಟ್ಯಾಂತರ ಮೌಲ್ಯದ ಅಕ್ರಮ ಆಸ್ತಿ ಬಯಲು ಮಾಡಿದೆ ಬೆಂಗಳೂರು ಬೆಳಗಾವಿ ಕೊಡಗು ಹಾಸನ ಬೀದರ್ ಶಿವಮೊಗ್ಗ ಹಾವೇರಿ ಚಿಕ್ಕಬಳ್ಳಾಪುರ ಕಾರವಾರ ಉಡುಪಿ ಕೊಪ್ಪಳ ವಿಜಯನಗರ ಬಾಗಲಕೋಟೆ ಈ ಎಲ್ಲ ಜಿಲ್ಲೆಗಳಲ್ಲಿ ಇಬ್ಬರು ನಿವೃತ್ತರು ಸೇರಿ ಪ್ರಸ್ತುತ ಕಾರ್ಯನಿರ್ವಹಿಸ್ತಾ ಇರುವಂತಹ 21 ಅಧಿಕಾರಿಗಳ ಮೇಲೆ ದಾಳಿ ನಡೆಯಿತು ಈ ಅಧಿಕಾರಿಗಳಿಗೆ ಸೇರಿದ ಒಟ್ಟು ರಾಜ್ಯದ 80 ಕಡೆ 555 ಅಧಿಕಾರಿಗಳು ಏಕಕಾಲಕ್ಕೆ ಕಾರ್ಯಾಚರಣೆ ನಡೆಸಿದರು ಈ ಸಂದರ್ಭದಲ್ಲಿ 251 ಎಕರೆ ಜಮೀನು 13.5 ಕೆಜಿ ಚಿನ್ನ 1.34 ಕೋಟಿ ರೂಪಾಯಿ ನಗದು ಜಪ್ತಿ ಮಾಡಿಕೊಂಡರು ಚಿತ್ರದುರ್ಗದಲ್ಲಿ ರಾಯಚೂರು ಎಸಿಬಿ ಪಿಐ ಹಸನ್ ಸಾಬ್ ನೇತೃತ್ವದಲ್ಲಿ ದಾಳಿ ಮಾಡಿದರು ಹೂವಿನ ಹಡಗಲಿ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಎಇ ಪರಮೇಶ್ವರಪ್ಪನವರ ಚಿತ್ರದುರ್ಗದ ವಿದ್ಯಾನಗರದಲ್ಲಿರುವಂತಹ ಸ್ಫೂರ್ತಿ ಮನೆ ಮೇಲೆ ದಾಳಿಯಾಯಿತು ಮನೆಯ 3ನೇ ಅಂತಸ್ತಿನಲ್ಲಿ ಹಣ ಚಿನ್ನ ಬೆಳ್ಳಿ ಪತ್ತೆಯಾಯಿತು ಅರ್ಧ ಕೆಜಿ ಚಿನ್ನ 850 ಗ್ರಾಂ ಬೆಳ್ಳಿ 8 ಲಕ್ಷ ನಗದು ಆಸ್ತಿ ಪತ್ರಗಳನ್ನು ಎಸಿಬಿ ವಶಕ್ಕೆ ಪಡ್ಕೊಂಡಿದ್ದಾರೆ ಇವತ್ತು ರಾಜ್ಯಕ್ಕೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಬರ್ತಿದ್ದಾರೆ ಈಗಾಗಲೇ ರಾಜ್ಯ ಉಸ್ತುವಾರಿ ಅರುಣ್ ಸಿಂಗ್ ಬೆಂಗಳೂರಿಗೆ ಬಂದಿದ್ದಾರೆ ಇವತ್ತು ಜೆಪಿ ನಡ್ಡಾ ಅವರು ಆಗಮಿಸ್ತಾ ಇದ್ದಾರೆ ಬಿಜೆಪಿ ನಾಯಕರು ನಡ್ಡಾ ಆಹ್ವಾನಕ್ಕೆ ತಯಾರಿ ಮಾಡಿಕೊಂಡಿದ್ದಾರೆ
ಜೆಪಿ ನಡ್ಡಾ ಇವತ್ತು ಚಿತ್ರದುರ್ಗದ ಮುರುಘಾ ಮಠಕ್ಕೆ ಭೇಟಿ ಕೊಡ್ತಾರೆ, ಶ್ರೀಗಳ ಆಶೀರ್ವಾದನ ಪಡ್ಕೋತಾರೆ. ಜುಲೈ 1 ರಿಂದ 16 ದಿನಗಳ ಕಾಲ ಜನತಾ ಮಿತ್ರ ಕಾರ್ಯಕ್ರಮ ಚಾಲನೆ ನೀಡ್ತಾ ಇದೆ ಅಂತ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಹೇಳಿದ್ದಾರೆ. 15 ವಾಹನಗಳು ಬೆಂಗಳೂರಲ್ಲಿ ಸಂಚಾರ ಮಾಡುತ್ತವೆ. ಬೆಂಗಳೂರಿನ ಸಮಸ್ಯೆಗಳು, ದೇವೇಗೌಡರು, ಕುಮಾರಸ್ವಾಮಿ ಅವರ ಕೊಡುಗೆ ಏನು ಅಂತ ಈ ವಾಹನಗಳ ಮೂಲಕ ಪ್ರಚಾರ ಮಾಡ್ತೀವಿ. ಕಾಂಗ್ರೆಸ್ ಬಿಜೆಪಿ ಸರ್ಕಾರ ಆಗಿರುವಂತಹ ಅನ್ಯಾಯ ಅಕ್ರಮಗಳು, ಸಮಸ್ಯೆಗಳನ್ನು ಜನರಿಗೆ ತಲುಪಿಸುವಂತಹ ಕೆಲಸ ಮಾಡ್ತೀವಿ ಎಂದರು. ಇನ್ನು ರಾಷ್ಟ್ರಪತಿ ಅಭ್ಯರ್ಥಿ ಆಯ್ಕೆ ವಿಚಾರಕ್ಕೆ ದೆಹಲಿಯಲ್ಲಿ ಈ ಬಗ್ಗೆ ಚರ್ಚೆಯಾಗಿದೆ. ರಾಷ್ಟ್ರಪತಿ ಚುನಾವಣೆಗೆ ದೇವೇಗೌಡರ ಹೆಸರು ಪ್ರಸ್ತಾಪವೇ ಆಗಿಲ್ಲ ಅಂದರು ಎಚ್ ಡಿ ಕುಮಾರಸ್ವಾಮಿ. 16 ದಿನಗಳ ಕಾಲ ಏನು ಜನತಾ ಮಿತ್ರ ವಾಹನದ ಸಿದ್ಧತೆಗಳೇ ನಡೀತಾ ಇದೆ. 15 ವಾಹನಗಳು ಇಡೀ ಬೆಂಗಳೂರು ನಗರದಲ್ಲಿ ದೇವೇಗೌಡರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಮತ್ತು ಪ್ರಧಾನಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಮತ್ತು ನಾನು ಮುಖ್ಯಮಂತ್ರಿ ಆದಾಗ ಬೆಂಗಳೂರು ನಗರಕ್ಕೆ ನಾವು ಕೊಟ್ಟಂಥ ಕೊಡುಗೆಗಳೇನು, ಇದೆಲ್ಲದರ ವಿಷಯಗಳನ್ನು ಈ ಒಂದು ನಮ್ಮ ಜನತಾ ಮಿತ್ರ ವಾಹನದ ಮುಖಾಂತರ ಪ್ರತಿಯೊಂದು ರಸ್ತೆಗಳಲ್ಲಿ ಪ್ರತಿ ಮನೆಗಳಿಗೆ ಭೇಟಿ ಕೊಟ್ಟು ಕೆಲವು ಕರಪತ್ರಗಳನ್ನು ಏನು ಸಿದ್ಧತೆ ಮಾಡ್ತಾ ಇದ್ದೇವೆ ಅದನ್ನು ಮನೆ ಮನೆಗೆ ಕೊಡ್ತಕ್ಕಂಥದ್ದಷ್ಟೇ ಅಲ್ಲ, ಈ ಬಾರಿ 2 ರಾಷ್ಟ್ರೀಯ ಪಕ್ಷಗಳೇನಿದ್ದಾವೆ ಅವರ ಮಿತ್ರತ್ವಕ್ಕಿಂತ ಹೆಚ್ಚಾಗಿ ಜನತಾ ಮಿತ್ರತ್ವದ ಹೆಸರಿನಲ್ಲಿ ನಾಡಿನ ಜನತೆಯ ಒಂದು ವಿಶ್ವಾಸ ಗಳಿಸ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಕ್ಕಂಥದ್ದು. ರಾಜ್ಯದಲ್ಲಿ ಇವತ್ತು ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟವಾಗಲಿದೆ. ಈ ಬಗ್ಗೆ ಶಿಕ್ಷಣ ಸಚಿವ ಬಿ ಸಿ ನಾಗೇಶ್ ಟ್ವೀಟ್ ಮಾಡಿದ್ದಾರೆ. 11 ಗಂಟೆಗೆ ಸುದ್ದಿಗೋಷ್ಠಿ ಮೂಲಕ ಫಲಿತಾಂಶ ಪ್ರಕಟಿಸಲಾಗುತ್ತೆ. 1 ಗಂಟೆಗೆ ಆನ್ಲೈನ್ ಮೂಲಕ ವಿದ್ಯಾರ್ಥಿಗಳು ಫಲಿತಾಂಶ ನೋಡಬಹುದು. ಈ ಬಾರಿ 346 ಬಾಲಕರು ಹಾಗೂ 337,000 ಬಾಲಕಿಯರು ಪರೀಕ್ಷೆ ಬರೆದಿದ್ದರು. ದೇಶದಲ್ಲಿ ಕೊರೋನಾ ಕೇಸ್ ಹೆಚ್ಚಾಗ್ತಾ ಇದೆ, ಆದ್ದರಿಂದ ಹೆಚ್ಚುತ್ತಿರುವಂತಹ ಆರೋಗ್ಯ ಇಲಾಖೆ ಮತ್ತೆ ಏರ್ಪೋರ್ಟ್ನಲ್ಲಿ ಕೋವಿಡ್ ಟೆಸ್ಟ್ ನಡೆಸೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ರಾಜ್ಯದಲ್ಲಿ ಸತತ 15 ದಿನದಿಂದ ಕೊರೋನಾ ಕೇಸ್ ಹೆಚ್ಚಾಗ್ತಿರೋದ್ರಿಂದ ಹೊಸ ಮಾರ್ಗಸೂಚಿ ಬಿಡುಗಡೆ ಮಾಡಲಾಗಿದೆ. ವರದಿಯಲ್ಲಿ ಸೋಂಕು ದೃಢಪಟ್ಟರೆ ಜಿನೋಮಿಕ್ ಸಿಕ್ವೆನ್ಸಿಂಗ್ಗೆ ಕಳಿಸ್ತೀವಿ ಅಂತ ಆರೋಗ್ಯ ಇಲಾಖೆ ಸೂಚಿಸಿದೆ. ಇನ್ನೊಂದು ಕಡೆ ಶಿಕ್ಷಣ ಇಲಾಖೆ ಶಾಲೆಗಳಿಗೆ ಹೊಸ ಮಾರ್ಗಸೂಚಿ ಬಿಡುಗಡೆ ಮಾಡಿದೆ. 10ಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಕೋವಿಡ್ ಲಕ್ಷಣ ಇದ್ದರೆ 3 ದಿನ ರಜೆ ನೀಡಬೇಕು ಅಂತ ಮಾರ್ಗಸೂಚಿ ಬಿಡುಗಡೆ ಮಾಡಲಾಗಿದೆ. ಅಸ್ಸಾಂನಲ್ಲಿ ಮಳೆರಾಯನ ಅಬ್ಬರಕ್ಕೆ ಪ್ರವಾಹ ಉಂಟಾಗಿದೆ. ರಾಜ್ಯದ 25 ಜಿಲ್ಲೆಗಳಲ್ಲಿ 11.09 ಲಕ್ಷ ಜನ ಪರದಾಡ್ತಿದ್ದಾರೆ. ಮಳೆ ನೀರಿನಿಂದ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತ ಆಗಿದೆ. ಅಸ್ಸಾಂನ ಮಾನಸ್, ಪಗ್ಲಾಡಿಯಾ, ಪುತಿಮರಿ, ಕೋಪಿಲಿ, ಗೌರಂಗ್ ಮತ್ತು ಬ್ರಹ್ಮಪುತ್ರ ನದಿಗಳ ನೀರಿನ ಮಟ್ಟ ಕೂಡ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. 25 ಜಿಲ್ಲೆಗಳಲ್ಲಿ 11 ಲಕ್ಷಕ್ಕೂ ಹೆಚ್ಚು ಜನ ಪ್ರವಾಹದಿಂದ ತೊಂದರೆಗೀಡಾಗಿದ್ದಾರೆ. ಭೂಕುಸಿತ ಉಂಟಾದ ಪರಿಣಾಮ ಜಮ್ಮು ಶ್ರೀನಗರ ರಾಷ್ಟ್ರೀಯ ಹೆದ್ದಾರಿ ಬನಿಹಾಲ್ ಹತ್ರ ಸಾವಿರಾರು ವಾಹನಗಳು ಸಿಕ್ಕಾಕೊಂಡಿವೆ. ರಸ್ತೆಯಲ್ಲಿ ಬಿದ್ದ ಮಣ್ಣು, ಕಲ್ಲಿನ ರಾಶಿಯ ತೆರವು ಕಾರ್ಯಾಚರಣೆ ನಡೀತಾ ಇದೆ. ಮುಸ್ಲಿಂ ಸಮುದಾಯವನ್ನು ಟಾರ್ಗೆಟ್ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಿನ್ನೆಲೆಯಲ್ಲಿ ಗದಗ ಶಹರ ಪೊಲೀಸ್ ಸ್ಟೇಷನ್ನಲ್ಲಿ ಯುವಕನೋರ್ವನ ವಿಚಾರಣೆ ಮಾಡಲಾಗಿದೆ. ಕಿರಣ್ ಹಿರೇಮಠ ಎಂಬ ಯುವಕ ವಿಚಾರಣೆಗೆ ನಡೆಸುತ್ತಿರುವುದಕ್ಕೆ ಶ್ರೀರಾಮಸೇನೆ ಕಾರ್ಯಕರ್ತರು ಶಹರ ಪೊಲೀಸ್ ಠಾಣೆ ಎದುರು ಜಮಾಯಿಸಿದರು. ಸ್ಥಳದಲ್ಲಿ ಕೆಲಕಾಲ ಗೊಂದಲದ ವಾತಾವರಣ ಉಂಟಾಗಿತ್ತು. ಸ್ಥಳದಲ್ಲಿ 3 DR, 1 KSRP ತುಕಡಿ ನಿಯೋಜಿಸಲಾಗಿದೆ. ಬೊಜ್ಜು ಕರಗಿಸೋ ಶಸ್ತ್ರಚಿಕಿತ್ಸೆ ವೇಳೆ ಕಿರುತೆರೆ ನಟಿ ಚೇತನ ರಾಜ್ ಅನುಮಾನಾಸ್ಪದ ಮೃತಪಟ್ಟಿದ್ದ ಘಟನೆ ದೇಶದಾದ್ಯಂತ ಭಾರೀ ಸದ್ದು ಮಾಡಿತ್ತು. ಈ ಘಟನೆಯ ನಂತರ ದಂತ ಚಿಕಿತ್ಸೆಗೆಂದು ಹೋದ ನಟಿಯ ಮುಖವನ್ನೇ ವೈದ್ಯರು ವಿರೂಪಗೊಳಿಸಿರುವ ಘಟನೆ ಕೂಡ ನಡೆದಿದೆ. ಸ್ಯಾಂಡಲ್ವುಡ್ನ ನಟಿ ಸ್ವಾತಿ ಪಾಲಿಗೆ ಈಗ ದಂತವೈದ್ಯರೇ ವಿಲನ್ ಆದರು. ವೈದ್ಯರ ನಿರ್ಲಕ್ಷ್ಯದಿಂದ ಸಿನಿಮಾ ನಟಿಯ ಮುಖ ವಿರೂಪ ಆಗಿದೆ. FIR ಸೇರಿದಂತೆ ಹಲವು ಸಿನಿಮಾದಲ್ಲಿ 6 to 6 ಈ ಥರ ಹಲವಾರು ಸಿನಿಮಾದಲ್ಲಿ ಸ್ವಾತಿ ಅಭಿನಯಿಸಿದ್ದಾರೆ. ಹಲ್ಲಿನ ಚಿಕಿತ್ಸೆಗಾಗಿ ಖಾಸಗಿ ಆಸ್ಪತ್ರೆಗೆ ನಟಿ ಸ್ವಾತಿ ಹೋಗಿದ್ದರು. ಚಿಕಿತ್ಸೆ ಪಡೆದ ಬಳಿಕ ಮುಖದಲ್ಲಿ ಊತ ಕಾಣಿಸ್ಕೊಂಡಿದೆ, ವಿರೂಪ ಆಗುವುದಿಲ್ಲ. ತುಮಕೂರಲ್ಲಿ 2 ಸರ್ಕಾರಿ ಇಲಾಖೆಗಳ ಜಟಾಪಟಿಗೆ ಸಾರ್ವಜನಿಕರು ಹೈರಾಣಾಗಿದ್ದಾರೆ. ಸರಿಯಾದ ಟೈಮ್ಗೆ ಬಿಲ್ ಕಟ್ಟದೇ ಇದ್ದ ಒಂದು ಇಲಾಖೆ ಮೇಲೆ
ಇನ್ನೊಂದು ಇಲಾಖೆ ಕ್ರಮ ಜರುಗಿಸಿದ್ದೇ ತಪ್ಪಾಯ್ತಾ ಎಂಬ ಪ್ರಶ್ನೆ ಉದ್ಭವಿಸಿದೆ. ಆರ್ಟಿಒ ಮತ್ತು ಬೆಸ್ಕಾಂ ಇಲಾಖೆ ಅಧಿಕಾರಿಗಳ ಉದ್ದಟತನಕ್ಕೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಕಳೆದ 3 ತಿಂಗಳಿಂದ ಪ್ರಾದೇಶಿಕ ಸಾರಿಗೆ ಇಲಾಖೆ 116,000 ಬಿಲ್ ಬಾಕಿ ಉಳಿಸಿಕೊಂಡಿತ್ತು. ಸರ್ಕಾರ ಆದೇಶದ ಅನ್ವಯ ಕೆಪಿಟಿಸಿಎಲ್ ವಿದ್ಯುತ್ ಸಂಪರ್ಕ ಸ್ಥಗಿತಗೊಳಿಸಿದೆ. ಪವರ್ ಕಟ್ ಆಗಿರೋ ಮಾಡಿರೋ ಬೆಸ್ಕಾಂ ವಿರುದ್ಧ ಸೇಡು ತೀರಿಸಿಕೊಳ್ಳೋದಕ್ಕೆ ಆರ್ಟಿಒ ಮುಂದಾಗಿದೆ. ಬೆಸ್ಕಾಂ ಸರ್ವಿಸ್ ವಾಹನಕ್ಕೆ 2,000 ರೂಪಾಯಿ ದಂಡ ಹಾಕಿ ಸೀಸ್ ಮಾಡಿದೆ. ಸರ್ವಿಸ್ ವಾಹನದ ಮೇಲೆ ಏಣಿ ತೆಗೆದುಕೊಂಡು ಹೋಗುವ ಹಾಗಿಲ್ಲ ಅಂತ ದಂಡ ಹಾಕಿರೋದ್ರಿಂದ ವಿದ್ಯುತ್ ತಂತಿ ಮತ್ತು ಕಂಬಗಳನ್ನ ತೊಡಕುಗಳನ್ನ ದುರಸ್ತಿಗೊಳಿಸೋದಕ್ಕೆ ಬೆಸ್ಕಾಂ ನೌಕರರು ಹಿಂದೇಟು ಹಾಕ್ತಿದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಕಾರವಾರದಲ್ಲಿ ಭಾಷಾ ವಿವಾದ ಭುಗಿಲೆದ್ದಿದೆ. ದೇವನಾಗರಿ ಲಿಪಿಯಲ್ಲಿ ಕೊಂಕಣಿ ನಾಮಫಲಕ ಅಳವಡಿಸುವಂತೆ ಕೊಂಕಣಿ ಮಂಚ್ ಸಂಘಟನೆ ಪ್ರತಿಭಟನೆ ನಡೆಸಿದೆ. ಕಾರವಾರ ನಗರದ ವಿವಿಧ ಕಡೆ ಕೆಲಕಾಲ ಹಿಂದೆ ದೇವನಾಗರಿ ಲಿಪಿಯಲ್ಲಿ ನಗರಸಭೆ ನಾಮಫಲಕ ಅಳವಡಿಸಿದ್ರು. ಇದಕ್ಕೆ ಕನ್ನಡ ಸಂಘಟನೆಗಳು ವಿರೋಧ ವ್ಯಕ್ತಪಡಿಸಿವೆ. ನಗರಸಭೆ ಕನ್ನಡ ಸಂಘಟನೆ ಹೋರಾಟಕ್ಕೆ ಮಣಿದು ದೇವನಾಗರಿ ಲಿಪಿ ನಾಮಫಲಕ ಅಳಿಸಿ ಹಾಕಿತ್ತು. ಇದಕ್ಕೆ ಕೊಂಕಣಿಗರು ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ಮಾಡಿದರು. 15 ದಿನದಲ್ಲಿ ದೇವನಾಗರಿ ಲಿಪಿ ನಾಮಫಲಕ ಅಳವಡಿಸ್ತಾ ಇದ್ರೆ ಕಾರವಾರ ಬಂದ್ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟೆ. ಮಳೆಗಾಲ ಆರಂಭವಾಗ್ತಿದ್ದ ಹಾಗೆ ವಿಸ್ಟಡೋಮ್ ರೈಲು ಬೋಗಿಯಲ್ಲಿ ಸಂಚಾರ ಮಾಡೋದಕ್ಕೆ ಜನರು ಮುಂದಾಗಿದ್ದಾರೆ. ಪಶ್ಚಿಮಘಟ್ಟದ ಸೌಂದರ್ಯ ಕಣ್ತುಂಬಿಕೊಳ್ಳೋದಕ್ಕೆ ಉದ್ದೇಶದಿಂದ ಪ್ರವಾಸವನ್ನು ಮಾಡುತ್ತಿದ್ದಾರೆ. ವಿಸ್ಟಡೋಮ್ ರೈಲು ಟಿಕೆಟ್ಗಳು ಜುಲೈ ತನಕ ಬುಕ್ ಆಗೋಗಿದೆ. ಬೆಂಗಳೂರು ಮಂಗಳೂರು ಮಾರ್ಗದ 3 ರೈಲುಗಳಲ್ಲಿ ವಿಸ್ಟಡೋಮ್ ಬೋಗಿಯ ಆಸನಗಳ ವ್ಯವಸ್ಥೆ ಮಾಡಿದ್ರು. ಮಳೆಗಾಲ ಆರಂಭ ಆಗ್ತಿದ್ದಾಗೆ ಬೆಂಗಳೂರಿಂದ ಕಾರವಾರದತ್ತ ಕರಾವಳಿಯತ್ತ ಸಾಗುವಂಥ ವಿಸ್ಟಡೋಮ್ ಬೋಗಿಗಳಿಗೆ ಬೇಡಿಕೆ ಹೆಚ್ಚಾಯಿತು. ಪ್ರತಿ ರೈಲಲ್ಲಿ 2 ಬೋಗಿ ಮಾತ್ರ ಅಳವಡಿಸಿದ್ದಾರೆ. 88 ಪ್ರಯಾಣಿಕರು ಮಾತ್ರ ಪ್ರಯಾಣಿಸಬಹುದಾಗಿದೆ. ಕೊಲ್ಲಿ ರಾಷ್ಟ್ರ ಕುವೈತ್ಗೆ ಭಾರತದಿಂದ 192 ಟನ್ ಸಗಣಿ ರಫ್ತು ಮಾಡಲಾಗಿದೆ. ನೈಸರ್ಗಿಕ ಕೃಷಿಗಾಗಿ ಹಸು ಹಾಗೂ ಎಮ್ಮೆಯ ಸಗಣಿಯನ್ನು ಕುವೈತ್ ಭಾರತದಿಂದ ಖರೀದಿಸ್ತಾ ಇದೆ. ರಾಜಸ್ಥಾನದ ಜೈಪುರದಲ್ಲಿರುವ ಗೋಶಾಲೆ ಒಂದರಿಂದ ಕುವೈತ್ನ ಖಾಸಗಿ ಕಂಪನಿ ಸಗಣಿ ಖರೀದಿ ಮಾಡಿದೆ. ಜೂನ್ 15 ಮೊದಲ ಹಂತದ ಸಗಣಿ ರವಾನಿಸಲಾಗಿದೆ. ಕಾಂಗ್ರೆಸ್ ಅಧ್ಯಕ್ಷೆ ಸೋನಿಯಾ ಗಾಂಧಿ ಅಸ್ವಸ್ಥರಾಗಿದ್ದರು. ದೆಹಲಿಯ ಗಂಗಾರಾಮ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡಲಾಗ್ತಾ ಇದೆ. ಮೂಗಿನ ರಕ್ತ ಸೋರಿಕೆಯಾಗಿರೋದ್ರಿಂದ ಸೋನಿಯಾ ಗಾಂಧಿ ಜೂನ್ 12 ಕೂಡ ಆಸ್ಪತ್ರೆಯಲ್ಲಿದ್ದಾರೆ. ಈ ಬಗ್ಗೆ ಕಾಂಗ್ರೆಸ್ ಪಕ್ಷವೇ ಮಾಹಿತಿ ಕೊಟ್ಟಿದೆ. ಈ ಮೊದಲು ಸೋನಿಯಾ ಗಾಂಧಿ ಕೋವಿಡ್ನಿಂದಾಗಿ ಆಸ್ಪತ್ರೆ ಸೇರಿದ್ರು, ಆದರೆ ಕೋವಿಡ್ ನಂತರ ಆರೋಗ್ಯದಲ್ಲಿ ಮತ್ತಷ್ಟು ಏರುಪೇರಾಗಿತ್ತು ಅಂತ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಜಯರಾಮ್ ರಮೇಶ್ ಮಾಹಿತಿ ಕೊಟ್ಟಿದ್ದಾರೆ. ದ್ವಿತೀಯ ಪರೀಕ್ಷೆ ಬರೆದಿದ್ದ 2 ವಿದ್ಯಾರ್ಥಿಗಳು ಈಜೋದಕ್ಕೆ ಹೋಗಿ ನೀರು ಪಾಲಾಗಿರೋ ಘಟನೆ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಹೆಗ್ಗಂದೂರು ಗ್ರಾಮದಲ್ಲಿ ನಡೆದಿದೆ. ಹನಗೋಡು ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಾದ 17 ವರ್ಷದ ಶರತ್ ಶಿವಕುಮಾರ್ ಮೃತ ದುರ್ದೈವಿಗಳು. ಲಕ್ಷ್ಮಣ ತೀರ್ಥ ನದಿಯಲ್ಲಿ ನೀರಿನ ಸೆಳೆತಕ್ಕೆ ಇಬ್ಬರು ಕೂಡ ಮುಳುಗಿ ಸಾವನ್ನಪ್ಪಿದ್ದಾರೆ. ಹುಣಸೂರು ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರವಾಸಿ ದಕ್ಷಿಣ ಆಫ್ರಿಕಾ ವಿರುದ್ಧದ 4 T20 ಪಂದ್ಯದಲ್ಲಿ ಟೀಂ ಇಂಡಿಯಾ ಭರ್ಜರಿ ಗೆಲುವು ಸಾಧಿಸಿ ಸರಣಿಯಲ್ಲಿ ಸಮಬಲ ಪಡೆದಿದೆ. ರಾಜ್ಕೋಟ್ನಲ್ಲಿ ನಡೆದಂಥ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ್ದು ಟೀಂ ಇಂಡಿಯಾ 6 ವಿಕೆಟ್ ಕಳ್ಕೊಂಡು 169 ರನ್ ಮಾಡಿದ್ರು. 170 ರನ್ ಗುರಿ ಬೆನ್ನಟ್ಟಿದ ದಕ್ಷಿಣ ಆಫ್ರಿಕಾ ಕೇವಲ 87 ರನ್ಗಳಿಗೆ ಎಲ್ಲ ವಿಕೆಟ್ ಕಳ್ಕೊಂಡು ಸೋಲುಂಡಿತು. ಅಂತಾರಾಷ್ಟ್ರೀಯ ಏಕದಿನ ಪಂದ್ಯದಲ್ಲಿ ಇಂಗ್ಲೆಂಡ್ ಹೊಸ ವಿಶ್ವ ದಾಖಲೆ ಮಾಡಿದೆ. ನೆದರ್ಲ್ಯಾಂಡ್ಸ್ ವಿರುದ್ಧದ ಮೊದಲ ಪಂದ್ಯದಲ್ಲಿ ಒಂದೇ ಇನ್ನಿಂಗ್ಸ್ನಲ್ಲಿ 3 ಶತಕಗಳೊಂದಿಗೆ 498 ರನ್ ಗಳಿಸಿ ಇಂಗ್ಲೆಂಡ್ ದಾಖಲೆ ಬರೆದಿದೆ. ಕೆ ರಾಮನಾರಾಯಣ್ ಡೈರೆಕ್ಟ್ ಮಾಡ್ತಿರುವಂತಹ ಸಾಯಿ ನನ್ನಯ್ಯ ಎಂಬ ಭಕ್ತಿಗೀತೆಗಳ ಗುಚ್ಛ ಹೊರಗೆ ಬಂತು. ಈ ಹಾಡಿನ ವಿಶೇಷ ಅಂದರೆ ಸ್ಯಾಂಡಲ್ವುಡ್ನ 7 ಖ್ಯಾತ ನಾಮ ಸಂಗೀತ ನಿರ್ದೇಶಕರು ಈ ಆಲ್ಬಮ್ಗೋಸ್ಕರ ಕಂಠದಾನವನ್ನು ಮಾಡಿದ್ದಾರೆ. KGF ಖ್ಯಾತಿಯ ರವಿ ಬಸರೂರು, ವಿ ಮನೋಹರ್, ಅನೂಪ್ ಸೀಳಿನ್, ವಿ ಶ್ರೀಧರ್, ಸಂಭ್ರಮ್, ವೀರ್ ಸಮರ್ಥ್, ಧರ್ಮವೀಶ್, ಗಣೇಶ್ ನಾರಾಯಣ್ ಗಾಯನದಲ್ಲಿ ಸಾಯಿಬಾಬಾನ ಕುರಿತ ಭಕ್ತಿಗೀತೆಗಳು ಹೊರಬರಲಿವೆ. ಚಿತ್ರರಂಗದಲ್ಲಿ ಬಯೋಪಿಕ್ಗಳ ಟ್ರೆಂಡ್ ಜೋರಾಗಿದೆ. ಈಗ ಇದೇ ಸಾಲಿಗೆ ಕನ್ನಡಿಗ ಉದ್ಯಮಿ ಸಿದ್ಧಾರ್ಥ ಸೇರ್ಪಡೆಯಾಗ್ತಿದ್ದಾರೆ. ಕಾಫಿ ಡೇ ಕಟ್ಟಿ ಯಶಸ್ಸು ಕಂಡ ಸಿದ್ಧಾರ್ಥ್ ಕಥೆಯನ್ನು ಸಿನಿಮಾ ಮಾಡೋದಾಗಿ ಟಿ ಸೀರೀಸ್ ಕಂಪನಿ ಅನೌನ್ಸ್ ಮಾಡಿದೆ. ಈಗ ಮುಂಜಾನೆಯ 30:30 ಸುದ್ದಿ ಮುಗಿಸಿ ನಾನು ಹೋಗಿ ಬರ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ಸುದ್ದಿಗಳಲ್ಲಿ. ಪಕ್ಕಾ ನ್ಯೂಸ್ಗೆ ನೀವು ಯಾವಾಗಲೂ ನೋಡ್ತಾ ಇರಿ. ನ್ಯೂಸ್ 18 ಕನ್ನಡ. ಜಾಲ ನಮ್ಮದು, ಬಲ ನಿಮ್ಮದು.